ನೋಡಿ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಸಿಂಪಲ್ ಆಗಿ ಕಷಾಯ ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ. ನೋಡಿ, 1 ಗ್ಲಾಸ್ ನೀರು ತಗೊಂಡಿದ್ದೀನಿ. 1 ಗ್ಲಾಸ್ ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ. ನೋಡಿ, ಇದಕ್ಕೆ ಜಜ್ಕೊಂಡಿರೋ ಶುಂಠಿನ ಹಾಕ್ತಾ ಇದ್ದೀನಿ. ಇದಕ್ಕೆ ಇವಾಗ ಕಾಳು ಮೆಣಸಿನ ಪುಡಿಯನ್ನು ಹಾಕ್ತಾ ಇದ್ದೀನಿ. ನೋಡಿ, 1 ಸ್ಪೂನ್ ಕಾಳು ಮೆಣಸಿನ ಪೌಡರ್ ಹಾಕ್ತಾ ಇದ್ದೀನಿ. 1 ಗ್ಲಾಸ್ ವಾಟರ್ಗೆ 1 ಸ್ಪೂನ್ ಕಾಳು ಮೆಣಸಿನ ಪೌಡ್ರು. ಕಾಳು ಮೆಣಸಿನ ಪೌಡ್ರು ನೀವೇ ಮನೇಲಿ ಹುರ್ಕೊಂಡು ಪೌಡ್ರ್ ಮಾಡ್ಕೊಂಡ್ರೆ ಕಷಾಯ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನ ಮೀಡಿಯಂ ಫ್ಲೇಮಲ್ಲೇ ಕುದಿಯೋಕೆ ಇಡಬೇಕು. ಇದಕ್ಕೆ ಇವಾಗ 1 ಚಿಕ್ಕ ಇಂಚಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ಕಷಾಯಕ್ಕೆ ಬೆಲ್ಲ ಹಾಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಕೆಲವರಿಗೆ ಕುಡಿಯೋಕ್ಕಾಗಲ್ಲ ಅಂತೇಳಿ ಬೆಲ್ಲ ಪ್ರಿಫರ್ ಮಾಡ್ತಾರೆ. ನಿಮಗೆ ಬೆಲ್ಲ ಬೇಡ, ಹಾಗೆ ಕುಡಿತೀನಿ ಅಂತಿದ್ರೆ ಪರವಾಗಿಲ್ಲ. ನೋಡಿ, ಇದಕ್ಕೆ 1 ಚಿಟಿಕೆಯಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇದನ್ನ ಮೀಡಿಯಂ ಫ್ಲೇಮಲ್ಲೇ ಇಟ್ಟು ಇದು ಚೆನ್ನಾಗಿ ಕುದಿಬೇಕು. ಒಂದು 10 ಮಿನಿಟ್ಸ್ ಆದ್ರೂ ಚೆನ್ನಾಗಿ ಕಾಯಿಸ್ಕೋಬೇಕು. ಇದನ್ನ 10-15 ಮಿನಿಟ್ಸು ಎಷ್ಟು ಕಾಯಿಸ್ತೀರಾ ಅಷ್ಟು ಒಳ್ಳೆಯದು. ನಿಮಗೆ ಒಂದು ವೇಳೆ ಪೆಪ್ಪರ್ ಪೌಡ್ರ್ ಸ್ವಲ್ಪ ಕಮ್ಮಿ ಬೇಕಂದರೆ ಸ್ವಲ್ಪ ಕಡಿಮೆ ಕೂಡ ಹಾಕ್ಕೋಬೋದು. ಬೆಲ್ಲ ಬೇಡ ಅಂದರೆ ಬೆಲ್ಲ ಯೂಸ್ ಮಾಡ್ಕೋಬೇಡಿ, ಹಾಗೆ ಕೂಡ ಇದು ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದೀತಾ ಇದೆ ಕಷಾಯ. ಇದೇ ಥರ ಒಂದು 10-15 ಮಿನಿಟ್ಸ್ ನೀವು ಚೆನ್ನಾಗಿ ಕುದಿಸ್ಬೇಕು. ಇದನ್ನು ಮೀಡಿಯಂ ಉರಿಯಲ್ಲಿಟ್ಟೆ ಕುದಿಸಿ. ಇದನ್ನ ಅಂಗಡಿಯಲ್ಲಿ ಸಿಗೋ ಪೆಪ್ಪರ್ ಪೌಡರ್ಗಿಂತ ನಿಮ್ಮ ಮನೆಯಲ್ಲೇ ಇದ್ರೆ ಅದನ್ನ ಚೆನ್ನಾಗಿ ಹುರ್ಕೊಂಡು ಪೆಪ್ಪರ್ ಕಾಳನ್ನ ಪೌಡರ್ ಮಾಡಿಕೊಂಡು ಅದೇ ಕೂಡಲೇ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತಿದ್ದು. ಇವಾಗ ನಿಮಗೆ ಕೋಲ್ಡ್ ಆದರೆ, ಮೇಯ್ನಾಗಿ ಕೋಲ್ಡ್ ಆದಾಗ, ಈಗ ಫಸ್ಟ್ ಡೇ ಕೋಲ್ಡ್ ಆದಾಗ ಇದನ್ನು ರಾತ್ರಿ ಊಟ ಆದಮೇಲೆ ಇದನ್ನು ಮಾಡಿಕೊಂಡು ಕುಡಿದ್ರೆ ನಿಮಗೆ ತುಂಬ ರಿಲೀಫ್ ಆಗುತ್ತೆ ಥ್ರಾಟಿಗೆ. ಮತ್ತು ಕೋಲ್ಡ್ ಕೂಡ ತುಂಬ ಬೇಗ ಗುಣ ಆಗುತ್ತೆ. ಅಂದರೆ ನೀವು ಸ್ವಲ್ಪ ಸ್ಟಾರ್ಟ್ ಆಗೋ ಇನಿಷಿಯಲ್ ಸ್ಟೇಜಲ್ಲೇ ಇದನ್ನು ಮಾಡ್ಕೊಂಡು ಕುಡಿಬೇಕು, ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ರೆಡಿ ಆಗಿದೆ. ನಾನು ಇದನ್ನ ಗ್ಲಾಸ್ಗೆ ಸೋರಿಸ್ಕೊತೀನಿ. ನೋಡಿ ಫ್ರೆಂಡ್ಸ್, ಕಷಾಯ ಈಗ ರೆಡಿ ಆಗಿದೆ. ಇದು ಇವಾಗ ಕೋವಿಡ್ ಇರೋದ್ರಿಂದ ಅದಕ್ಕೂ ಕೂಡ ಥ್ರಾಟಲ್ಲಿ ಇನ್ಫೆಕ್ಷನ್ ಆಗಿರೋಕ್ಕೋಸ್ಕರ ಈ ಕಷಾಯ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲರೂ ಟ್ರೈ ಮಾಡಿ ನೋಡಿ. ತುಂಬ ಈಸಿ ಆಗಿದೆ, ತುಂಬ ಒಳ್ಳೆಯದು ಕೂಡ. Thank you.